ನಾನು ನಿನ್ನ ಟೀಮ್ಗೆ ತಗೊಂಡ್ರೆ ಟೀಮ್ನ ಗೆಲ್ಲಿಸ್ತೀಯಾ, ನಮ್ ರಾಜ್ಯನ ಹೆಮ್ಮೆ ಪಡೋಗ್ ಮಾಡ್ತೀಯ ಅಂತ ಅನ್ಕೊಂಡೆ. ನೀನಿದ್ರೆ ನೋ ಡೌಟ್ ಟೀಮ್ ಗೆಲ್ಲುತ್ತೆ, ಟ್ರೋಫಿ ಜೊತೆ ವಾಪಸ್ ಬರ್ತೀಯ. ಈಗ ನಾನೆಲ್ಲ ಆಡೋದು ಸರ್? ಆಡೋ ದಿನಗಳೆಲ್ಲ ಮುಗ್ದೋಯ್ತು. ನಮ್ ಪ್ರೀತಿ ಗೆದ್ದಾಯ್ತು. ನಮ್ ಮದ್ವೆ ಕೂಡ ಇನ್ನೇನ್ ನಡೆಯುತ್ತೆ. ಮುಂದೆ ಬರೋ ದಿನಗಳಲ್ಲಿ ನನ್ನ ಗಂಡನ ಹೇಗ್ ನೋಡ್ಕೋಬೇಕು, ನನ್ನ ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು, ಈ ಆಲೋಚನೆಗಳನ್ನೇ ಬಿಟ್ರೆ ಇನ್ನು ಆಟದ ಬಗ್ಗೆ ಯೋಚಿಸೋದನ್ನ ಬಿಟ್ಬಿಟ್ಟಿದ್ದೀನಿ ಸರ್. ಅಂದ್ರೆ ನೀನ್ ಆಡಲ್ವಾ? ಇಷ್ಟು ದಿನ ಆಟಾಡ್ತಾನೆ ಇದ್ದೆ ಅಲ್ವಾ ಸರ್? ಇನ್ನು ಮದ್ವೆ ಬೇರೆ ಆಗ್ತಿದೆ, ಇವಾಗ ಆಡ್ತಿದ್ರೆ ಹೇಗೆ ಸರ್? ಪ್ರೀತಿ, ಮದ್ವೆ, ಮಕ್ಕಳು, ಸಂಸಾರ ಇದೇನ ಜೀವನ? ಒಂದು ಹುಡುಗಿ ಅದಕ್ಕಿಂತ ಇನ್ನೇನು ಆಸೆ ಪಡ್ತಾಳೆ ಸರ್? ಸ್ಟಾಪ್ ಇಟ್. ನಿನ್ನಿಂದ ಇಂಥ ಮಾತುಗಳನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಎಲ್ರ ತರ ನೀನು ಯೋಚನೆ ಮಾಡ್ತೀಯಾ? ನೀನೇನು ಚೆನ್ನಾಗಿ ಆಡ್ತೀಯಾ, ಫ್ಯೂಚರ್ ಅಲ್ಲಿ ಒಳ್ಳೆ ಹೆಸರು ತಗೋತೀಯ ಅಂತ ಅನ್ಕೊಂಡೆ. ಅಷ್ಟಕ್ಕೂ ನಾನು ನಿನ್ನ ಪ್ರೀತಿಸಿದ್ದೆ ನಿನ್ನ ಆಟ ನೋಡಿ. ಇವತ್ತು ಆ ಆಟನೇ ಬೇಡ ಅಂತಿದೀಯಾ? ಅಂದ್ರೆ ಏನ್ ಸರ್? ನಮ್ಗೆ ಮದ್ವೆ ಆಗ್ತಿದ್ಯಲ್ಲ, ಇನ್ನ ಆಟ ಎಲ್ಲ ಯಾಕೆ ಅಂತ ನನ್ ಸಂಸಾರದ ಬಗ್ಗೆ ನಾನು ಯೋಚನೆ ಮಾಡಬಾರ್ದಾ? ನೋಡು ರಾಜಿ, ಪ್ರೀತಿಸೋದು, ಮದ್ವೆ ಮಾಡ್ಕೊಳ್ಳೋದು, ಮಕ್ಕಳನ್ನ ಇರೋದು ಇದನ್ನ ತುಂಬಾ ಜನ ಮಾಡ್ತಾರೆ. ಅದರಲ್ಲಿ ನೀನು ಒಬ್ಳಾಗ ಉಳ್ಕೋಬೇಕು ಅಂತ ಅನ್ಕೋತಿದ್ಯಾ ಅಷ್ಟೇ ಅಲ್ವಾ? ಜೀವನ ಅಂದ್ರೆ ಮದುವೆ, ಮಕ್ಕಳು ಅಲ್ಲ. ಬದುಕಬೇಕಾಗಿರೋದು ಜನಕ್ಕೋಸ್ಕರ ಅಲ್ಲ, ಎಲ್ರಲ್ಲಿ ಒಬ್ರಾಗಿ ಬದುಕಬೇಕು ಅನ್ಕೊಂಡಾಗ ಆ ಬ್ಯಾಟ್ ಹಿಡ್ದಿದ್ ಯಾಕೆ? ಎಲ್ರು ಒಂದ್ ರೀತಿ ಇದ್ರೆ ನಾವವರು ತಲೆ ಎತ್ತಿ ನೋಡೋ ಸ್ಥಾನದಲ್ಲಿ ಇರ್ಬೇಕು. ದೇಶದ ಧ್ವಜ ಹಿಡ್ಕೊಂಡು ಇದ್ ನನ್ ದೇಶ, ನನ್ ರಾಜ್ಯ ಅಂತ ಗರ್ವದಿಂದ ನಿಲ್ಲೋ ಸ್ಥಾನದಲ್ಲಿ ಇರ್ಬೇಕು. ಹುಟ್ಟಿದ್ವಿ, ಪಕ್ಕದ ಮನೆಯವ್ರಿಗೆ ಕೂಡ ಗೊತ್ತಾಗದೆ ಸತ್ವಿ, ಅದಲ್ಲ ಜೀವನ. ಸತ್ರೆ ಹೇಳೋದಕ್ಕೆ ಪ್ರತಿಯೊಬ್ಬರಿಗೂ 4 ಜನ ಇರ್ತಾರೆ. ಅವ್ರಿಗೋಸ್ಕರ ಬದುಕೋದಲ್ಲ, ನಮ್ ಸಾವಿನ ಬಗ್ಗೆ ಮಾತಾಡ್ಕೋಬೇಕು. ಇಂಥ ಒಬ್ಬ ವ್ಯಕ್ತಿ ಇದ್ದಂತ ನಾವು ಸತ್ ಮೇಲೆ 4 ಜನ ಮಾತಾಡ್ಬೇಕು. ನಿನಗ್ ಗೊತ್ತಿಲ್ದಿರೋ 4 ಜನ ಅಳ್ಬೇಕು. ನಿನಗ್ ಸಂಬಂಧ ಇಲ್ದಿರೋ 1000 ಜನ ನಿನ್ನ ಬಗ್ಗೆನೆ ಮಾತಾಡ್ಕೋಬೇಕು. ಅದು ಸಾವಂದ್ರೆ. ಆ ಬದುಕನ್ನ ಸಾವನ್ನ ಕೊಡೋದ್ರಲ್ಲಿ ಈ ಆಟ ಒಂದು. ನೀನ್ ಮಾಡೋ ಒಂದೊಂದು ಗೋಲ್ ಕೂಡ ಇಡೀ ರಾಜ್ಯ ನಿನ್ ಬಗ್ಗೆ ಮಾತಾಡೋ ಹಾಗೆ ಮಾಡುತ್ತೆ. ನೀನು ಗೆಲ್ಲೋ ಆಟ ಈ ದೇಶ ಗರ್ವ ಪಡೋ ಹಾಗೆ ಮಾಡುತ್ತೆ. ಇಂಥ ಆಟ ನನಗ್ ಬೇಡ, ಮದುವೆ ಮಾಡ್ಕೊಂಡು ಮಕ್ಕಳ ಜೊತೆ ಹಾಯಾಗಿರ್ತೀನಿ ಅಂತ ಅಂದೆ ನೋಡು. ಇಷ್ಟ ಆಗ್ಲಿಲ್ಲ ನಂಗೆ, ನನಗೆ ನಿಜ ಇಷ್ಟ ಆಗ್ಲಿಲ್ಲ. ಎಲ್ರ ತರ ನೀನು ಇದೆಯಾ, ಎಲ್ರ ತರ ಬದುಕಬೇಕು ಅನ್ಕೊಂಡಿದ್ಯಾ. ನಿನ್ನಿಂದ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿದಲ್ಲ, ಇದಲ್ಲ ರಾಜಿ. ಸರ್ ಸರ್ ಸರ್